ಮಾತ್ರ ಮೆಸೇಜ್ ಕೊಡ್ತಾ ಇದ್ದೀವಿ. ಬಿಲ್ಲು ಅದನ್ನೇನ್ ಮಾಡೋದು? ಬಿಲ್ಲು ಅದಕ್ಕೆ ಏನಾದ್ರು ಮಾಡಿ ಅದೇನೆ ನಾನು ಆವಾಗಲೇ ಹೇಳಿದೆ. ಏನು 3 ಜನ ಏನು ಬರ್ತೀರಾ? ಒಬ್ಬರು ಬನ್ನಿ. ಯಾರು ನೀವು? ರಾಘವೇಂದ್ರ ಅಂತ. ಫೋನ್ ಮಾಡಿದ್ರೆ ಫೋನ್ ಯಾಕೆತ್ತಲ್ಲ ನಿಮ್ಮ ಆಫೀಸ್ನಲ್ಲಿ? ಯಾವ ಫೋನ್ ಮಾಡಿದ್ರಿ ನೀವು? FTTH ಇದೇ ಕನೆಕ್ಷನ್ ಬೇರೆ ಸರ್. ಅಲ್ಲ ಇರುವ ಆಯ್ತು. ಈಗ ಯಾರು ನೀವು? ಯಾರು? ಅವರು JTO, ಇವರು ಜೈನೆ, ಇವರು ಜೈನೆ. ಇಷ್ಟು ಜನ ಯಾಕೆ ಬಂದಿದ್ದೀರಾ ನೀವು? ಸರ್ ಕನೆಕ್ಷನ್ ಹಿಡಿಯೋಕೆ 1 ಮೈಲಿಂದ ಹಿಡಿಬೇಕು ಸರ್. ಅದು ಎಳ್ಕೊಂಬನ್ನಿ. ಇಲ್ಲಿ ಒಬ್ಬ ಒಳಗಡೆ ಬನ್ನಿ ಸಾಕು. ತೋರಿಸಿ ಮಾಡೆಲ್ ಮೇಲೆ ಇಡಬೇಕು ನಿಮಗೆ. ಜೇಮ್ಸ್ ಬಾಂಡ್ ಅನ್ಕೊಳ್ಳಿ. ನಾನು ಅಕ್ಬರ್ ವರ್ಕಿಂಗ್ ಇದೆಯಾ? ಇದು ಅವನು ಅಲ್ಲಿದ್ದಾನಲ್ಲ ನಿಮ್ಮ ಮನುಷ್ಯ, ಅವ್ನು ಕೇಳಬೇಕು ನೀವು. ಅದನ್ನೆಲ್ಲ ಬಂದು ಏನೇನು ಬೇಕು ತಗೊಂಡು ಹೋಗೋದು, ಮನೆಗೆ ತಗೊಂಡು ಹೋಗೋದು ಎಲ್ಲ ಅವನೇ ಮಾಡಿರೋದು. ನಡ್ರಿ ಹೊರಗೆ ನಡ್ರಿ. ಅವ್ರು ಬಂದು ನೋಡ್ಕೊಂಡಲ್ಲ ಸಾಕು ನಡ್ರಿ. ಅದೇ ಇರಲಿ ನಂಬರ್, ಬೇರೆ ಚೇಂಜ್ ಮಾಡಬೇಡಿ. ಅದೇ ಇರಲಿ ನಂಬರ್ ಹಳೇದು. ಯಾಕೆ ಚೇಂಜ್ ಮಾಡ್ತೀರಾ? ಇದೇ ಕನೆಕ್ಷನ್ ಬೇರೆ. ಅವು ಹೇಳಿ. ಯಾಕೆ ಯಾಕೆ ಮಾತಾಡ್ತೀವಿ? ಹೋಗು ಹೊರಗಡೆ ಸಾಕು. ಹಾಂ ಆಯ್ತು ಬಿಡಿ, ಆಯಿತು ಮಾಡಿ. ಯಾಕೆ ಇದು ಯಾಕೆ ಊರಿಂದ ಊರು ಕನೆಕ್ಷನ್ ಕೊಟ್ಟರೆ ನಿಮಗೆ ನಂಬರ್ ಚೇಂಜ್ ಆಗಲ್ಲ ಅಂತೆ? FTTH ಕೊಟ್ಟರೆ ಇದು ನಂಬರ್ ಚೇಂಜ್ ಆಗತ್ತಾ? ಆಯ್ತು ಮಾಡಿ. ಏನು ಕ್ಯಾನ್ಸಲ್ ಏನಿಲ್ಲ, ಅದನ್ನೇ ಮಾಡ್ಬೇಕು. ಯಾಕಂದ್ರೆ ಅದ್ರ ಮೇಲೆ 100 ಕಂಪ್ಲೇಂಟ್ ಐತಲ್ಲ. ಈಗ ನಾನು ಅದನ್ನ ತೆಗಿ ಅಂತೇನು ಹೇಳಿಲ್ಲ. ಅವನೇನು ರಾಜೇಂದ್ರನೋ ರಾಜಣ್ಣನೋ ಅವನೇ ಮಾಡಿರೋದು. ಇದನ್ನೆಲ್ಲ ಬೇಕಂತ ತೆಗೆದ್ಬಿಟ್ಟು ಕನೆಕ್ಷನ್ನ ಇವಾಗ ಇನ್ಯಾವುದೋ ಆಗ್ತೀನಿ ಅಂತ ಹೇಳ್ತವನೆ. ಆಯಿತಾ? ಅದಕ್ಕೆ ನೀವು ಆ ಕಳ್ಳ ಅವನೇನು ಮಾಡವನೇ ಅಂದರೆ ಅದನ್ನ ಕ್ಯಾನ್ಸಲ್ ಅಂತೆ. ಈಗ ಹೊಸ ಕನೆಕ್ಷನ್ ನಿಮ್ಗೆ ಕೊಡ್ತಾರಂತೆ. ಯಾಕಂದ್ರೆ ಹಳೆ ಕಂಪ್ಲೇಂಟ್ ಎಲ್ಲ ವಾಶ್ ಔಟ್ ಆಗಬೇಕಲ್ಲ ನಿಮಗೆ. ಅಲ್ಲ ಹೋಲಿ, ಆ ಮನುಷ್ಯ ಬರಬೇಕಾಗಿತ್ತು. ಇಷ್ಟು ದಿನ ಬಂದು ಅದನ್ನೆಲ್ಲ ಮುರಿದಾಕ್ದವ್ ಅವನೇ. ಈಗ ನಿಮ್ಮನ್ನೇ ಕಳ್ಸವನೇ. ಅದು ಏನೇ ಇರ್ಬೋದು, ಅವನೇ ಬರ್ತೀನಿ ಅಂತ ಹೇಳ್ದ. ಬರಬೇಕಾಗಿತ್ತು ಅವನು. ಇಷ್ಟು ದಿನ ಯಾನು ರಾಜೇಂದ್ರನೋ ರಾಜಣ್ಣನೋ ಏನೋ ಅವ್ನು ಕರಿಯ. ಹಾಂ ಯಾವನೋ ಹೇಳ್ತೀನಿ. ಇಷ್ಟು ದಿನ ಬಂದವನು ಯಾರಪ್ಪ ಅವನು? ಯಾರಿಗೆ ಫೋನ್ ಮಾಡ್ತಾ ಇದ್ದೆ ನೀನು? ಏಮ್ಸೋ ಯಾರೋ ಹೇಳ್ತೀನಿ. ಅಲ್ಲ ಅವೇನಿಲ್ಲ, ಅದು ಕೊಡಿ. ಅದು ನಾನು ಕೊಟ್ಟಿದ್ದೀನಿ ಕಂಪ್ಲೇಂಟು, ರೈಟಿಂಗಲ್ಲಿ ಕೊಟ್ಟಿದ್ದೀನಿ. ಅದಕ್ಕೆ ರಿಪ್ಲೈ ಬಂದಿಲ್ಲ ಇದುವರೆಗೂ. ಅದು ಏನು ಕನೆಕ್ಷನ್ ಅವ್ನು ಕೊಡ್ತೀನಿ ಅಂತ ಹೇಳಿದ್ದ. ಬೇಕಂತ ತೆಗ್ದಿರೋದು ಅವನೇ. ಆಯಿತಾ? ನೀವು ಅವನಿಗೆ ಹೊಟ್ಟೆ ಉರಿ ಏನು ಅಂದರೆ, ನಾವು ಬ್ರಾಡ್ಬ್ಯಾಂಡ್ ಕನೆಕ್ಷನ್ನು ನಮಗೆ ಫೀಸಿಬಲ್ ಯಾವುದು ಬ್ರಾಡ್ಬ್ಯಾಂಡ್ ಕನೆಕ್ಷನ್ನು. ಅವ್ರಿಗೆ ಏನಂದರೆ FTTH ಕನೆಕ್ಷನ್ ಕೊಡಿಸ್ಬೇಕು ಅಂತ ಹೆಂಗಾರ ಮಾಡಿ ಇದು ಮುರಿದಾಕ್ಬಿಟ್ಟು ಮುರಿದಾಕ್ಬಿಟ್ಟು ಫಸ್ಟು ರಾಜೇಂದ್ರ ಅಂತ ಅವನು ಮುರಿದಾಕ್ಸ್ಬಿಟ್ಟು ಅವನ ಕೈಯಲ್ಲಿ. ಆಮೇಲೆ ಬಂದವನೇ ಅಲ್ಲಾಡಿಸ್ಕೊಂಡು. ನಿನ್ಗೆ ಅವೆಲ್ಲ ಬೇಡ ಆಯಿತಾ? ಅವನಿಗೆ ರಾಜೇಂದ್ರ ಇದನ್ನಲ್ಲ, ರಾಜೇಂದ್ರನೋ ರಾಜಣ್ಣನೋ ಅವನ್ನ ಕರಳಿಸ್ಬಿಟ್ಟು ಮಾಡಿಸಿ ಅಷ್ಟೇ. ಸುಮ್ಮನೆ ಬರೀ ಈಗ 1 ತಿಂಗಳಾಯ್ತು. ದಿನಕ್ಕೆ 2 ಸರಿ ಬಂದೋಯ್ತು. ನಾಚಿಕೆ ಆಗಲ್ಲ ಅವನಿಗೆ ಮಾಡೋಕ್ಕೆ. ದಿನಕ್ಕೆ 2 ಸರಿ ಬಂದು ಹೋಗೋದು. ಬೆಳಿಗ್ಗೆ 1 ಸರಿ, ಸಾಯಂಕಾಲ 1 ಸರಿ, ಮಧ್ಯಾಹ್ನ ಊಟಕ್ಕೆ ಬೇರೆ ಹೋಯ್ತಾನೆ. ದಿನ ಬರೋದು. ಇವತ್ತು 4-5 ಜನ ಬಂದಿದ್ದೀರಾ ನೀವು ಒಂದು ಕನೆಕ್ಷನ್ ರೆಡಿ ಮಾಡೋಕ್ಕೆ. ಅಲ್ಲಿ ಅಯ್ಯೋ ನೀವು ಮಾಡಿಕೊಡಿ, ಮಾಡಿ ಹೊರಗಡೆ ಮಾಡಿ. ಈಗ ಒಳಗಡೆ ಏನು ಮಾಡೋದೈತೆ? ಒಳಗಡೆ ಏನಾರು ಮಾಡೋದಿದೆಯಾ? 5 ಜನ ಸೇರಿ ಏನಾರು ಮಾಡೋದೈತಾ? ಆಯ್ತು ಮಾಡ್ಕೊಂಬನ್ರಿ. ಇದನ್ನ ಹೇಳ್ಕಂತ 1 ತಿಂಗಳಾಯ್ತಲ್ಲ. ಅಯ್ಯೋ ಬಿಡು ಮಾಡು. ಯಾರು ಬೇಡ ಅಂದರು ಮಾಡಬೇಡ ಅಂತ ನಾನು ಹೇಳ್ತಿಲ್ವಾ? ಅವ್ನು ಕರ್ಕೊಬಾ. ಸುಮ್ಮನೆ ಅವ್ನು ಓಡಾಡ್ಬಿಟ್ಟು ನೋಡು ತರಲೆ ಮಾಡಿದವನು ಯಾರು ರಾಜೇಂದ್ರನೋ ರಾಜಣ್ಣನೋ. ಈಗ ಏನೋ ನನಗೆ ಗೊತ್ತಿಲ್ಲ. ಈಗ ನೀವು ಅಷ್ಟೆಲ್ಲ ತಲೆನೋವಾಗಿರೋದಕ್ಕೆ ಮಾತಾಡ್ತಿರೋದು. ಇಲ್ಲಾಂದ್ರೆ ನಾವ್ಯಾಕೆ ಮಾತಾಡೋಣ? ಯಾವಾಗೂ ಒಂದ್ಸರಿ ಕಂಪ್ಲೇಂಟ್ ಮಾಡಿದ್ರೆ ಒಂದು ರಿಸಾಲ್ವ್ ಮಾಡಬೇಕು. ಮಾಡಿ. ಯಾರು ಬೇಡ ಅಂದರು?
ಇನ್ನೊಂದು ವಾರ ಓಡಾಡಿ ಇದಕ್ಕೆ ಇಲ್ಲ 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 ಈ ಸರ್ ನಾವು ಬಂದಿದ್ದೀವಿ ನಮ್ಮ ಟೀಮ್ ಬಂದಿದ್ದೀವಲ್ವಾ ಟೀಮು ಕ್ಲೋಸ್ ಸರ್ ಅದು ನಿಮ್ಗೆ ಫಾಲ್ಟ್ ಏನೋ ಬಂದ್ರೆ ಡಿ ಈಗ ಅವ ಯಾಕೆ ಬಂದಿಲ್ಲ? ಯಾರು ಸರ್? ಯಾವ ರಾಜಣ್ಣನು ರಾಜೇಂದ್ರ ಟೀಮ್ ಸರ್ ಹಾಂ ಇದೇ ಬೇರೆ ಟೀಮ್ ಅದೇ ಬೇರೆ ಟೀಮ್ ಆಯ್ತು ಆಯ್ತು ಈ ಟೀಮು ಎಫ್ಟಿಟೇಜ್ ಮಾತ್ರ ಕಳಿಸಿ ಆಯ್ತು ಆಯ್ತು ಏನು ಮಾಡ್ತೀರೋ ಮಾಡಿ. ಇವತ್ತು ಸಂಜೆ ಒಳಗೆ ಮಾಡ್ತೀರಾ ಅಥವಾ ಇನ್ನೊಂದು ವಾರ ಬೇಕಾ? ಸರ್ ನೀವು ಅಂದ್ರೆ ರೆಡಿ ಅನ್ನಿ ಈಗ ಕೇಬಲ್ ಹುಡುಗರು ರೆಡಿ ಹೂ ಅನ್ನೋದೆಲ್ಲ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೋದವನು ಅವನು ಬಂದಿಲ್ಲ. ನಾ ಏನು ಮಾಡೋಣ? ನಿಮ್ದು ಯಾರೋ ಕಳ್ಸೋ ನಿಮ್ಗೆ ಕೇಳಿದ್ರೆ ಆಗತ್ತಾ? ತೋರಿಸಿದಾರಲ್ಲ ನಿಮ್ಗೆ ಸಾಕಷ್ಟು ಏನು ಗೊತ್ತಿಲ್ಲ. ಅದೇ ಮಾಡಿ ಸರ್ ಅಂತ ಮಾಡಿ ಏನು ಬೇಕೋ ಅದು ಮಾಡಿ ಆಯ್ತಾ? ಬೇಕಾದ್ರೆ ಇಂಟರ್ನೆಟ್ ಸರ್ ಸರಿ ನಂಬರ್ ಚೇಂಜ್ ಮಾಡ್ಬೇಕಂದ್ರೆ ಇಲ್ಲ ನಂಬರ್ ಚೇಂಜ್ ಮಾಡಿ ಅಂತಾರೆ ಅವರು ಸರ್. ನಾನೇನು ಹೇಳಿ ನೋಡಿ, ಕನೆಕ್ಷನ್ ತೆಗೆದವರು ಅವರೇ ಆಯಿತಾ. ಈಗ ಹೊಸ್ದಾಗಿ ಆಗ್ತೀನಿ ಅಂತ ಹೇಳಿದವರು ಅವರೇ. ಸೈನ್ ಮಾಡಿಕೊಡಿ ಪೇಪರ್ಗೆ ಅಂತ ಮಾಡಿದವರು ತಲೆ ಮೇಲೆ ನಿಂತ್ಕೊಂಡವರು ಅವರೇ. ಎಲ್ಲರೂ ಇಲ್ಲೇ ಇದ್ದೀರಿ ಆಯಿತಾ. ಅವನು ಯಾರು ರಾಜಣ್ಣ ಆ್ಯಕ್ಚುಲಿ ಬರಬೇಕಾಗಿತ್ತು ನ್ಯಾಯ ಇದು. ಇಷ್ಟು ದಿನ ಹೇಳ್ತೀನಿ ಓಡಾಡ್ಬಿಟ್ಟು ಈಗ ನಿಮ್ಮನ್ನೇ ಕಳ್ಸವನಪ್ಪ. ಏನೇ ಇರ್ಬೋದು ರೀ, ಏನು ಮನುಷ್ಯ ಒಂದು ಮಾಡ್ತಾವನೆ ಅಂದರೆ 1 ತಿಂಗಳಿಂದ ಓಡಾಡ್ತಾವನೆ ನಮ್ಮ ಮನೆಗೆ. 2 ದಿನಕ್ಕೆ ಒಂದ್ಸರಿ ಬರ್ತಾನೆ, ಬೆಳಿಗ್ಗೆ ಬರ್ತಾನೆ, ಸಾಯಂಕಾಲದವ್ರಿಗೆ ಕೂತ್ಕೋತಾನೆ, ಹೋಯ್ತಾನೆ ಬರ್ತಾನೆ. ನಾಚಿಕೆ ಆಗ್ಬೇಕು. 1 ತಿಂಗಳು ಡೈಲಿ 2 ದಿನಕ್ಕೆ ಒಂದ್ಸರಿ ಬರೋದು. ಅದು ಒಂದು ಕನೆಕ್ಷನ್ ರೆಡಿ ಮಾಡೋಕ್ಕೆ ಎಷ್ಟು ಸರಿ ಓಡಾಡ್ಬೇಕಾ ನೀವು? ಎಷ್ಟು ಇನ್ಕೇಪಬಲ್ ಇದ್ದೀರಿ ನೀವು ಅಂತ ಗೊತ್ತಾಗ್ತಿದ್ರಲ್ಲೇ. ಏನಾಗಿದೆ ಅಂತಂದ್ರೆ ಆಮೇಲೆ ಇಬ್ಬರು ಏನೋ ಜೈ ಅಂತ ಅಂತ ಏನು JTO ಅಂತ ಏನು ಸುತ್ತದೇ ಹೇಳ್ತೀನಿ. ಇಲ್ಲೇ ಆಫೀಸ್ ಮಾಡ್ಕೊಳ್ಳಿ ಪಕ್ಕದಲ್ಲೇ. ಅಲ್ಲ ಈಗ ನಂಬರ್ ಚೇಂಜ್ ಆಗೋದ್ರ ಬಗ್ಗೆ ಅಲ್ಲಿ ರೋಡಲ್ಲಿ ನಿಂತ್ಕೊಂಡು ಡಿಸ್ಕಷನ್ ಮಾಡಿ. ಸುಮ್ಮನೆ ಮಾಡಂಗಿದ್ರೆ ಬೇಗ ಮಾಡಿಬಿಟ್ಟು ಹೋಗಿ ಅಷ್ಟೇ. ಅಯ್ಯ ಬಿಡಿ, ಇದೇನು ನ್ಯೂಸೆನ್ಸು. ಆ ಕಡೆ ಹೋಗಿ ನಿಂತ್ಕೊಂಡು ಮಾತಾಡಿ ನಿಂದು ನೀನು ಮಾಡಿಕೊಡು ಅಂತ ಹೇಳ್ದವನು, ಅವನೇ ಮಾಡ್ತೀನಿ ಅಂತ ಹೇಳ್ದವನು, ಅವನೇ ಬಂದಿಲ್ವಲ್ಲ. ಮಾಡು ಬೇಗ ಮತ್ತೆ. ಓಕೆ ಸರ್ ಅವ್ರು ಅಗ್ರಿ ಮಾಡಿದಾರಲ್ಲ ನಂಬರ್ ಚೇಂಜ್ ಮಾಡೋದು ಬೇಡ ಸರ್. ನೀವು ಒಳ್ಳೆ ಸರ್ವಿಸ್ ಕೊಡಿ ಅಂತ ಅದನ್ನೇ ಕೇಳ್ತಾರೆ. ನಂತರ ಕೊಡೋದು ಈಗ ನಂಬರ್ ಚೇಂಜ್ ಆಗುತ್ತೆ. ಅವ್ರು ಈ ಕೇಬಲ್ ಹೇಳೋಣ ನಮ್ಗೆ ನಂಬರ್ ಚೇಂಜ್ ಆಗುತ್ತೆ. ಅವ್ರು ಇಂಟರ್ನೆಟ್ ಬೇಕು ರಾಜಣ್ಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು ಸರ್. ನಾವು ಕಳಿಸಿದ್ದಾರೆ ಡೀಸೆಲ್ ಈಗ ಕಳಿಸಿದ್ದಾರೆ ಮಾಡಿ ಅಂತ ಮಾಡಿಲ್ಲ. ಇಲ್ಲ ಸರ್ ನಂಬರ್ ಅವ್ರು ಸರ್ ಇನ್ಸೂರೆನ್ಸ್ ಸರ್ ಬೇರೆ ಬೇಕಾಗ್ತದೆ. ಏನು ಮಾಡ್ತಿರೋ ಮಾಡಿ. ಆ ಕನೆಕ್ಷನ್ ತೆಗೆದವನು ರಾಜಣ್ಣ ಅಂತ ಆಯಿತಾ. ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ ಆಯಿತಾ. ಈಗ ನೀವು 5-6 ಜನ ಬಂದಿದ್ದೀರಾ. 1 2 3 4 5 6 ಜನ ಬಂದಿದ್ದೀರಾ. ಮಾಡಿ ಅಲ್ಲ ಏನೇ ಇರ್ಬೋದು ಮಾಡಿ ಕೊಟ್ಟು ಹೋದರೆ ನಿಮ್ಮನ್ನ ಯಾವನು ಕೇಳೋನು ಗಡಿಗೆ ಏನೋ ಇಲ್ಲ. ಏನೇ ಸುಮ್ಮನೆ ಎಷ್ಟೊತ್ತು ಮಾತಾಡ್ತೀರಿ? ಏನು ಮಾಡಿ ಆಯ್ತು ಈಗ ಮಾಡೋದಾದ್ರೆ ಮಾಡಿ ಆಯ್ತಾ. 1.5-3 ಗಂಟೆಲಿ ಮಾಡಿಬಿಟ್ಟು ಹೋಗಿ. ಅಯ್ಯೋ ನೋಡಿ, ತರಲೆ ಮಾತಾಡಬೇಡ್ರಿ. ಏನು ನಿಮ್ಮ ಹೆಸರು ಹೇಳಿ? ನಿಮ್ಮದು ಇರಲಿ. ತರಲೆ ಮಾತಾಡಬೇಡಿ. ಮಾಡಿ ಅಂತ ಹೇಳಿದ್ಮೇಲೆ ಮಾಡಿಬಿಟ್ಟು ಹೋಗ್ಬೇಕು. ಸುಮ್ಮನೆ ಮಾತಾಡೋದಲ್ಲ. ದಾಲಿ ನಿಂತ್ಕೊಂಡು ನಂಬರ್ ಚೇಂಜ್ ಆಗುತ್ತೆ ಅಂದರೆ ಮಾಡಿ ಬೇಗ. ನಾನು ಕರ್ಕೊಂಬಂದು ಹೇಳ್ತೀನಿ. ಅವ್ನು ಬರೋದು ಬಿಟ್ಬಿಟ್ಟು ರಾಜಣ್ಣ ಅಂತೆ. ನಿಮಗೂ ಅಷ್ಟೇ. ಅವತ್ತು ಸಾಯಂಕಾಲ ಫೋನ್ ಮಾಡಿದ್ನಲ್ಲ, ಏನೋ ಹಿಂಗೆ ನಿಂತ್ಕೊಂಡಿದ್ರಿ ಆಯಿತಾ. ಏನು ಬೇಜಾರು ಮಾಡ್ಕೊಂಡ್ರು ಅಂತ ಫೋನ್ ಮಾಡಿದ್ದೆ ಅಷ್ಟೇ. ಅದು ಬಿಟ್ಟು ಬೇರೇನಿಲ್ಲ ಆಯಿತಾ. ಅವನೇನೋ ಅಂದ ನಿಮಗೆ ಅಂತ ನಮಗೆ ಕೇಳಿಸ್ತು. ಇವೆಲ್ಲ ಇಲ್ಲಿ ಮಾತಾಡೋಕೆ ಬರಬೇಡ ನೀನು ಅಂತ ಹೇಳಿದ್ನಲ್ಲ ಅವ್ನು ರಾಜಣ್ಣ. ಅದಕ್ಕೆ ಏನೋ ಬೇಜಾರು ಮಾಡ್ಕೊಂಡಾರಲ್ಲಪ್ಪ ಅಂತ ಹೇಳಿ ಅದಕ್ಕೆ ಫೋನ್ ಮಾಡಿದ್ದಷ್ಟೇ. ಅದು ಬಿಟ್ಟರೆ ಇನ್ನೇನು ಇಲ್ಲ. ಗೊತ್ತಾಯ್ತಾ? ಮಾಡಂಗಿದ್ರೆ ನೆಟ್ಟಿಗೆ ಕೆಲಸ ಮಾಡಿರಿ. ನೀವು ಗೌರ್ಮೆಂಟ್ ಆಫೀಷಿಯಲ್ಸ್ ಆಗ್ತೀರಾ, ಸುಮ್ಮನೆ ಸಂಬಳ ತಗೋತೀರಾ. ಯಾಕೆ ಹೇಳೋಣ ನಿಮಗೆ? 38 39 ಲೆಟ್ರ್ ಬರೆದಿದ್ದೀನಿ. ಒಂದಕ್ಕೂ ರಿಪ್ಲೈ ಇಲ್ಲ. ಇವತ್ತು ಬಂದಿದ್ದಾರೆ. ಅವ್ನು ಹೇಳ್ತೀನಿ ನಂಬರ್ ಚೇಂಜ್ ಆಗುತ್ತೆ ಅಂತ ಹೇಳಿದ್ದಕ್ಕೆ ನಿಂತ್ಕೊಂಡವನೇ ಅಲ್ಲಿ ರೋಡಲ್ಲಿ. ನಿಮ್ಮ ಮನೆಗೆ ಇಷ್ಟು ಸಾರಿ ಬಂದರೆ ಇದು ನ್ಯೂಸೆನ್ಸ್ ಅಲ್ವೇನ್ರಿ? ಯಾರು ಬರೋಕ್ಕೆ ಬಿಡ್ತೀರಾ ನೀವು? ನ್ಯೂಸೆನ್ಸ್ ಅಲ್ವಾ? ನಿಮ್ಮ ಮನೆಗೆ ಯಾರು ಹಿಂಗೆ ಬಂದರೆ ದಿನಕ್ಕೆ 2 ಸಾರಿ ಬಂದು ಹೋದರೆ ನ್ಯೂಸೆನ್ಸ್ ಅಲ್ವಾ? ಬೆಳಿಗ್ಗೆನೂ ಬರ್ತಾನೆ ಮತ್ತು ಸಾಯಂಕಾಲನೂ ಬರ್ತಾನೆ ಅನ್ನೋಕ್ಕೆ.
ಅವನಿಗೆ ಹೊಟ್ಟೆ ಉರಿ ಅವನಿಗೆ ಅದು ಬ್ರಾಡ್ಬ್ಯಾಂಡ್ ಕನೆಕ್ಷನ್ ತೊಗೊಂಡಿದ್ದೀವಿ ಅಂತ ಅವ್ನಿಗೆ ಯಾವಾಗಿದ್ದನ್ನು ತಿಕ್ಕಾಡ್ತಾವನೆ FTTH ಕೊಡೋಕ್ಕೆ. ನಾವು ಬೇಡ ಅಂತ ಹೇಳಿದ್ರು ಬೇಕಂತ ಮೋಡೆಮ್ ಮುರಿದಾಕ್ಬಿಟ್ಟು ಇವಾಗ ಹೆಂಗಾರ ಮಾಡಿ ಕೊಡೋಣ ಅಂತ ಬಂದವನಿಗೆ ಕೊಟ್ಬಿಟ್ಟು ಹೋಗಿ ಸಾಯಿರಿ ಅಷ್ಟೇ. ತಿರ್ಗಾ ಗಡಿಗೆ ಬರಬೇಡಿ ಇಲ್ಲಿಗೆ. ಯಾಕೆ ಸುಮ್ಮನೆ ಬಂದು ನಮ್ಮ ಜೀವ ತಿಂತೀರಾ? ಇದೊಂದೇ ಕೆಲಸ ನನಗಿರೋದು.